ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರಿಗೂ ಸ್ವಾಗತ. ಇವತ್ತು ಏನು ವಿಷಯ ಅಂದರೆ, ಇದು ಆ್ಯಕ್ಚುಲಿ ನಾಳೆ ಈ ಗಾಡಿ ಸೇಲ್ ಆಗ್ತಿದೆ, ಅಂದರೆ ಕೊಡ್ತಿದ್ದೀನಿ ನಮ್ಮ ಅಣ್ಣಂಗೆ. ಅದೇ ಲಾಸ್ಟ್ ವೀಡಿಯೋ ಇದು. ಏನು ಮಾಡೋಣ ಅಂದರೆ ಮೈಲೇಜ್ ಟೆಸ್ಟ್ ಮಾಡೋಣ ಗಾಡಿದು. ಈಗ ಪೆಟ್ರೋಲು ಜಾಸ್ತಿ ಇಲ್ಲ, ಕಡ್ಡಿ ಇದೆ. ಒಂದು ಕಡ್ಡಿ ಅಂದರೆ ಆ ಕಡ್ಡಿ ವರ್ಕ್ ಆಗೋಲ್ಲ ಅದು ಆ್ಯಕ್ಚುಲಿ. ನೋಡೋಣ ಬನ್ನಿ, ಪೆಟ್ರೋಲ್ ಹಾಕ್ಸಿರೋಣ. ನನಗೆ ಪೆಟ್ರೋಲ್ ಬಂಕಲ್ಲೇ ಸಿಗ್ತೀನಿ ಅಂತ ಎಷ್ಟು ಕುಡಿಯುತ್ತೆ ಏನು ಎತ್ತ ಎಲ್ಲ ಹೇಳ್ತೀನಿ. ಗಾಡಿ ಮೈಲೇಜ್ ಏನು ಆ್ಯಕ್ಚುಲಿ ಈ ಗಾಡಿ 13 ಮಾಡಲು BS3 ಮೊನ್ನೆ ತಾನೇ ಸರ್ವಿಸ್ ಮಾಡಿಸೀನಿ, ನೋಡಿರ್ತೀರ ವ್ಲಾಗು. ಪೆಟ್ರೋಲ್ ಹಾಕ್ಸ್ಕೊಂಡಿದ್ದಾಯ್ತು, 1 ಲೀಟ್ರು. ಬರ್ರಿ ನೋಡೋಣ ಎಷ್ಟು ಹೋಗುತ್ತೆ. ಸ್ವಲ್ಪ ಪೆಟ್ರೋಲ್ ಇದೆ ಆ್ಯಕ್ಚುಲಿ, ತೀರಾ ಇಲ್ಲ. ಈಗ ಟೈಮ್ ಒಂದು 2:10 ಆಗ್ತಾ ಬಂತು. ಡೇಟು 10ನೇ ತಾರೀಕು ಆಫ್ ಜಾನ್ವರಿ. ನೋಡೋಣ ಎಲ್ಲಿ ತನಕ ಪೆಟ್ರೋಲ್ ಸಿಗುತ್ತೆ ಅಲ್ಲಿ ತನಕ ಸಾಗುತ್ತಿರಲಿ ನಮ್ಮ ಬಂಡಿ. ಗಾಡಿ ಸ್ವಲ್ಪ ಜರ್ಕ್ ಬರ್ತಾ ಇದೆ. ಕುಂಬಳೆ ಬೈಲಿಗೆ ಬಂದು 32 ಕಿಲೋಮೀಟ್ರು. ಅಯ್ಯೋ, ಗಾಡಿ ಸ್ವಲ್ಪ ಜರ್ಕು. ಪೋಷ್ ಹೋಗ್ತಿಲ್ಲ. ಬಂತು ಪೆಟ್ರೋಲ್ ಬಂತು. ಇರ್ಲಿತ್ತು ಫುಲ್ ಖಾಲಿ ಆಗಲಿ. ಖಾಲಿ ಆಗಬೇಕು. BRG ಟೈಮಲ್ಲಿ ಖಾಲಿ ಆಗತ್ತಲ್ಲ, ಈಗ ಖಾಲಿ ಆಗಬೇಕು ಪೆಟ್ರೋಲು. ಅಯ್ಯೋ ಹೋಗ್ಲಾ ಬೇಡ ಅಂತ ಹೇಳ್ತೀವಿ. ಸ್ವಲ್ಪ ಇರ್ಬೇಕು ಅನ್ಕೊತೀನಿ. ಅದು ಇದರಲ್ಲಿ ಬರುತ್ತಲ್ಲ, ಪೈಪಲ್ಲಿ ಪೆಟ್ರೋಲ್ ಇರಬೇಕಷ್ಟೇ. ನಾನು ಇದುವರೆಗೂ ಗಾಡಿ ಪೆಟ್ರೋಲ್ ಖಾಲಿ ಮಾಡಿದ್ದು ಕಮ್ಮಿ, ಒಂದ 2 ಸತಿ ಅಷ್ಟೇ ಖಾಲಿ ಆಗಿದ್ದು ವರ್ಷದಲ್ಲಿ. ಯಾವಾಗಲೂ ಗಾಡಿ ಪೆಟ್ರೋಲ್ ನಿಲ್ಲಾಗ ಬಿಡೋದೇ ಇಲ್ಲ. ನಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಗಡ್ಡಿ ಹೋಗಿದೆ, ರೀಡಿಂಗ್ ಗಡ್ಡಿ ಹೋಗಿದೆ. ಗಾಡಿ ಆನಲ್ಲೇ ಇದೆ, ರಿಸರ್ವಲ್ಲಿ ಇಲ್ಲ. ಗಾಡಿ ಆನಲ್ಲೇ ಇದೆ, ಜರ್ಕೊಡ್ಕೊಂಡು ಹೋಗ್ತಾ ಇದೆ. ಎಷ್ಟು ದೂರ ಹೋಗುತ್ತೋ ಹೋಗಲಿ. ಇಲ್ಲ ಖತಮ್, ಟಾಟಾ, ಬೈ ಗುಡ್ ಬೈ ಗಯಾ. ಎಷ್ಟು ಕಿಲೋಮೀಟರ್ ಅಂದರೆ 30 ಕಿಲೋಮೀಟ್ರ್ ಬಂದಿದೆ ಗುರು. ತಡೆ ಇನ್ನೊಂದ್ಸತಿ ನೋಡ್ಬಿಡೋಣ. ಇದು ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ, ರೀಡಿಂಗ್ ಸರಿ ಇಲ್ಲ ನಂದು. ನೋಡಿ ಗಾಡಿ ರಿಸರ್ವಲ್ಲೇ ಇದೆ, ಆನಲ್ಲಿಲ್ಲ, ರಿಸರ್ವಲ್ಲೇ ಇದೆ. ನಂದು ಈ ರೀಡಿಂಗ್ ಮಿಸ್ಟೇಕ್ ಇದೆ. ಅದು ಏನು ಪ್ರಾಬ್ಲಮ್ ಅದ್ರದ್ದು ನೋಡಿ, ತೊಗೊಂತಿಲ್ಲ. ತೊಗೊತಿಲ್ಲ, ನೋಡಿದ್ರಲ್ಲ. ಇನ್ನೊಂದ್ಸತಿ ನೋಡಿ. ಓಕೆ, ಈಗ ಟ್ರಿಪ್ಪು 0 ಮಾಡ್ತೀನಂತೆ. ತಡೀರಿ, 1 0 ಆಗಿದೆ. ಟ್ರಿಪ್ ಟು ಇರಲಿ, ಟ್ರಿಪ್ ಟು ಹಂಗೆ ಇರಲಿ, ತೊಂದರೆ ಇಲ್ಲ. ಮೊಬೈಲಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಗಾಡಿ ಕಿಲೋಮೀಟ್ರು 48,299. ಇದು ಆ್ಯಕ್ಚುಲಿ ರೀಡಿಂಗ್ ತಪ್ಪಿದೆ ನಂದು. ಟ್ರಿಪ್ 1 0, ಟ್ರಿಪ್ 2 285. ಟ್ರಿಪ್ 1ಗೆ ಇಟ್ಕೊಳ್ಳೋಣ, ಓಡೋ ನೋಡ್ಕೊಬಿಡಿ. ಇಷ್ಟೇ ಇದೆ ಟ್ರಿಪ್ 2. ಇವಾಗ 1 ಲೀಟ್ರ್ ಪೆಟ್ರೋಲ್ ಟಾಪಪ್ ಮಾಡ್ತೀವಿ. ಗಾಡಿ ಬೀಳಲ್ಲ, ಹಾಕ್ತೀಯಾ ಕರೆಕ್ಟಾಗಿ? ಕರೆಕ್ಟಾಗಿ ಹಾಕು, ಇಲ್ಲ ಮುಂದಿಂದ ಹಾಕ್ಬೇಕಾರೆ. ಅಲ್ಲಿ ಒಂದು 5 ml ನೋಡಿ. 1 ಲೀಟ್ರ್ ಟಾಪಪ್ ಮಾಡ್ತಿದ್ದೀವಿ. ಬಾಟ್ಲಿ AC ಬೇಡ ಗೊತ್ತು, ಬ್ಯಾಗಲ್ಲಿ ಹಾಕು. ಎಲ್ಲ ಚೆಲ್ತಾನೆ. ನೀನು ಹಾಕಿದ್ರೆ ಹಂಗೆ ಆಗೋದು. ಆಯಿತು, ಸಮಾಧಾನ ಇರಲಿ. 1 ಲೀಟ್ರ್ ಹಾಕಿದ್ದೀವಿ. ನೋಡೋಣ ದ ಮೂಮೆಂಟ್ ಆಫ್ ದ ಟ್ರುತ್ ಏನಾಗುತ್ತೆ ಅಂತ. ಎಷ್ಟು ಕೊಡುತ್ತೆ ಗಾಡಿ, ಏನು ಕೊಡುತ್ತೆ, ಏನು ಮೈಲೇಜು. 200 cc ಗಾಡಿಗೆ ಎಷ್ಟು ಮೈಲೇಜು. ನಾನು ಎಕ್ಸ್ಪೆಕ್ಟ್ ಮಾಡೋದು ಒಂದು 35, 36, 35 ಮೇಲೆ ಅಂದ್ಕೊಂಡಿದ್ದೀನಿ. ನೋಡಿ ಏನಾಯಿತು. ಬರೇ ಸಿಗ್ತೀನಂತ ನಿಮಗೆ ಮಧ್ಯ ಹಿಂಗೆ. ಓಕೆ ಫ್ರೆಂಡ್ಸ್, ಎಂಜಾಯ್ ದ ಟೈಮ್ ಲ್ಯಾಪ್ಸ್.
ನೋಡಿ ಮುಡ್ಬಾ ಬ್ರಿಡ್ಜು ಸಕ್ಕತ್ತಾಗಿದೆ. ತುಂಗ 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 ನದಿ. ಇಲ್ಲೊಂದು ಡ್ರೋನ್ ಇದ್ರೆ ಹಾರಿಸಿದ್ರೆ ಸಕ್ಕತ್ತಾಗಿ ಬರುತ್ತೆ. ಹಲೋ ಗೈಸ್, ಗೋಪ್ರೋ ಏನೋ ಕೈ ಕೊಡ್ತು, ಲ್ಯಾಗ್ ಆಗ್ಬಿಡ್ತು. ಆ ಬ್ಯಾಟ್ರಿ ತೆಗೆದು ಹಾಕಿದೆ, ಗಾಡಿ ನಿಂತು 40 ಅಥವಾ ಗಾಡಿ ನೋಡಿ ನ್ಯೂಟ್ಲಿಗೆ ಹಾಕ್ತೀನಿ ನೋಡಿ. ಆನ್ ಆಗ್ತಿಲ್ಲ, ಸೆಲ್ಫ್ ತೊಗೊತಿಲ್ಲ. ಇದು ನೋಡಿ, ಇದು ಆನಲ್ಲೇ ಇದೆ, ರಿಸರ್ವಲ್ಲೇ ಇದೆ ಇದು ನೋಡಿ. ನಿಮಗೆ ಎಷ್ಟು ಓಡಿದೆ ಅಂತ ತೋರಿಸ್ತೀನಂತೆ, ಬನ್ನಿ ಗೈಸ್. ಈಗ ಮೂಮೆಂಟ್ ಆಫ್ ಟ್ರುತ್ತು NS 200 BS3 2013 ಮಾಡಲು ಗಾಡಿ. ಎಷ್ಟು ಓಡಿದೆ ತೋರಿಸ್ತೀನಿ ತಡಿ. ಓಡೋದಲ್ಲಿ 48,370, ಟ್ರಿಪ್ 40.4, ಅಪ್ರಾಕ್ಸಿಮೇಟ್ 40 ಇಟ್ಕೊಳ್ಳಿ. 40 ಮೈಲೇಜ್ ಕೊಟ್ಟಿದೆ ಅಂದರೆ ಕ್ರೇಜಿನೇ ಇದು ಗಾಡಿ. 40 ಮೈಲೇಜು ನಾನು ನೋಡಿ, ಎಲ್ಲೋ ಒಬ್ಬೊಬ್ರಿಗೆ ಒಂದೊಂದು ಥರ ಕೊಡ್ಬೋದು ಮೈಲೇಜು, ಒಬ್ಬೊಬ್ರಿಗೆ ಒಂದೊಂದು ಥರ ಕೊಡುತ್ತೆ ಮೈಲೇಜು. ಇವರಿಗೆ ಇಷ್ಟು ಕೊಡುತ್ತೆ, ಅವರಿಗೆ ಇಷ್ಟು ಕೊಡುತ್ತೆ ಅಂತ ಅಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಕೊಡುತ್ತೆ. ಎಲ್ಲಾದರೂ ಡಿಪೆಂಡ್ಸ್ ಆಗುತ್ತೆ. ಕ್ರೇಜಿ ಮಾತ್ರ, ಕ್ರೇಜಿ ಅಂದರೆ ಕ್ರೇಜಿ. 40 ಮೈಲೇಜ್ ಕೊಟ್ಟಿರೋದು 200 ಸೆಗ್ಮೆಂಟು ಕೊಡಲೇಬೇಕು. ಅಷ್ಟೇ 35, 40 ಅಂತಲೇ ಹಾಕಿರೋದು, 30, 35 ಅಂತಲೇ ಹಾಕಿರೋದು ಯಾವುದರಲ್ಲಿ ಗೂಗಲಲ್ಲಿ ಅಂತ ಹೇಳ್ತಾ ನೋಡಿರ್ತೀರ ನೋಡಿ. 40.4, 40 ಕಿಲೋಮೀಟ್ರು 400 ಮೀಟ್ರು. ಕ್ರೇಜಿ ಅಂದ್ಕೊಳ್ಳೋಕೆ ಹೇಳಿ ಇಷ್ಟಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಹತ್ರ ಇನ್ನೊಂದು ಲೀಟ್ರ್ ಇದೆ, ಟಾಪ್ ಅಪ್ ಹಾಕೊಂಡಿದೆ, ಇಲ್ಲೇ ಒಂದು ಸ್ವಲ್ಪ ದೂರ ಊರು. ಹೇಳ್ತಾ ಸೈನಿಂಗ್ ಆಫ್. ಎಲ್ಲರೂ ಖುಷಿಯಾಗಿರಿ, ನಗ್ನಗ್ತಾಯಿರಿ ಅಂತ ಹೇಳ್ತಾ ಗುಡ್ ಬೈ ಗೈಸ್.